श्री महागणपतये नमः श्री गुरुभ्यो नमः हरि ओम। ज्योतिष कार्यक्रम के निमगेल्ल स्वागत सुस्वागत। ನಾನಿವತ್ತು ನಿಮಗೆ ಮಿಥುನ ರಾಶಿ ಭವಿಷ್ಯ, ರಾಹು ಕೇತು ಸ್ಥಾನ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯ ಮೇಲೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋಂಥ ವಿಚಾರಗಳನ್ನು ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬರಿದ್ದೀರಿ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದನ್ನು ಒತ್ತಿ, ಆಗ ನಾನು ಮುಂದೆ ಹಾಕುವಂತಹ ಲೇಟೆಸ್ಟ್ ಹೊಸ ವಿಚಾರಗಳು ವಿಡಿಯೋಗಳು ನಿಮಗೆ ಬೇಗ ಬಂದು ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್ ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲನೂ ಸಹ ಈ ವಿಡಿಯೋವನ್ನು ಹಂಚೋದನ್ನು ಮರಿಬೇಡಿ. ಮಿಥುನ ರಾಶಿ ಅಂದರೆ ಯಾವ ರಾಶಿ ಅಂದರೆ ಮಿಥುನ ರಾಶಿಯಲ್ಲಿ ಯಾವ ಯಾವ ನಕ್ಷತ್ರಗಳು ಬರುತ್ತೆ, ನಿಮ್ಮ ಜನ್ಮ ನಕ್ಷತ್ರ ಯಾವುದು ಅನ್ನೋಂಥ ವಿಚಾರ ನಿಮಗೆ ಫಸ್ಟ್ ತಿಳಿದಿರಬೇಕು. ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರಾಶಿಯಲ್ಲಿ ಜನ್ಮ ಪಡೆದಿದ್ದೀನಿ ಅಂತ. ಯಾರ್ಯಾರ ಮೃಗಾಶಿರಾ ನಕ್ಷತ್ರ 3-4 ಪಾದದಲ್ಲಿ ಜನಿಸಿದ್ದೀರಿ, ಆರಿದ್ರಾ ನಕ್ಷತ್ರ 1, 2, 3, 4 ಪಾದದಲ್ಲಿ ಜನಿಸಿದ್ದೀರಾ, ನೀವೆಲ್ಲನೂ ಸಹ ಮಿಥುನ ರಾಶಿಯಲ್ಲಿ ಬರ್ತೀರಿ. ಪುನರ್ವಸು ನಕ್ಷತ್ರ 1, 2, 3 ಯಾರ್ಯಾರು ಜನಿಸಿದ್ದೀರಿ ನೀವೆಲ್ಲನೂ ಸಹ ಮಿಥುನ ರಾಶಿಯಲ್ಲಿ ಬರ್ತೀರಿ. ಒಟ್ಟು 9 ಪಾದಗಳು ಒಂದು ರಾಶಿಯಲ್ಲಿ ಬರುತ್ತೆ. ಅದಕ್ಕೆ ನಾವು ಭಾರತೀಯ ಸಂಸ್ಕೃತಿ ಪ್ರಕಾರ ಭಾರತೀಯರಲ್ಲಿ ರಕ್ತ ರಕ್ತದಲ್ಲೂ ಹಳ್ಳಿ ಹಳ್ಳಿಯಲ್ಲೂ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಅಡಗಿದೆ. ಇದು ಮಾಸಿ ಹೋಗಲ್ಲ, ಯಾಕೆಂದ್ರೆ ಭಗವಂತ ಅಂದ್ರೆ ಯಾರು? ಓಷನ್ ಆಫ್ ನಾಲೆಜ್. ಈ ಜ್ಯೋತಿಷ್ಯ ಜ್ಞಾನ ಬಂದಿರುವಂಥದ್ದು ವೇದಗಳಿಂದ. ವೇದಗಳನ್ನ ಬರೆದಿರುವಂಥವ್ರು ಯಾರು? ಯಾರು ಅದಕ್ಕೆ ಆತರಿಲ್ಲ, ಸ್ವಯಂ ಭಗವಂತನ ಮುಖ ಭಗವಂತನಿಂದ ಋಷಿ ಮುನಿಗಳಿಂದ ಬರೆದಿರುವಂಥದ್ದು. ಆದ್ರಿಂದ ಇದು ಸ್ವಯಂ ಯಾರು ಮಾಡ, ಯಾಕಂದ್ರೆ ವೇದದ ಅಂಗ ಜ್ಯೋತಿಷ್ಯ ಶಾಸ್ತ್ರ, ಇದು ಒಂದು ಬೆಳಕು. ಈಗ ನಿಮಗೆ ರಾಹು ಕೇತುಗಳು ಇಷ್ಟು ದಿವಸ ರಾಹು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ, ಕೇತು ಧನುರ್ ರಾಶಿಯಲ್ಲಿ ಸಂಚಾರ ಮಾಡ್ತಾ, ನೀವು ಅನೇಕ ಕಷ್ಟಗಳನ್ನ 18 ಅನುಭವಿಸಿದ್ದೀರಾ. ಮಾನಸಿಕವಾಗಿ ವ್ಯಥೆ ದುಃಖ ಅಶಾಂತಿಯನ್ನ ಅನುಭವಿಸಿದ್ದೀರಾ, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನ ಅನುಭವಿಸಿದ್ದೀರಾ. ಈಗ ಮುಂದೆ ಯಾಕೆಂದ್ರೆ 23/9/2020 ರಾಹು ಗ್ರಹ ಬೆಳಿಗ್ಗೆ 8:22 ಅಂದರೆ ರಾಹು ಮತ್ತು ಕೇತು ಈ ಎರಡು ಗ್ರಹಗಳು ಸಹ ಸಂಚಾರ ಆಗ್ತಾ ಇದೆ. ರಾಹು ಮಿಥುನ ರಾಶಿಯಿಂದ ವೃಷಭ ರಾಶಿಗೆ, ಕೇತು ಧನುರಾಶಿಯಿಂದ ವೃಶ್ಚಿಕ ರಾಶಿಗೆ ಸಂಚಾರ ಆಗ್ತಾ ಇರುವಂಥದ್ದು. ಇದು 1.5 ನಿಮಗೆ ಫಲವನ್ನು ಕೊಡುವಂಥದ್ದು. ಆದ್ದರಿಂದ ಈ ಬೇರೆ ಗ್ರಹಗಳು ಪ್ರದಕ್ಷಿಣಾಕಾರದಲ್ಲಿ ಅಂದರೆ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಸಂಚಾರ ಮಾಡುತ್ತೆ, ಆದರೆ ರಾಹುಕೇತುಗಳು ಸದಾ ಆಂಟಿ ಕ್ಲಾಕ್ ವೈಸ್ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಮಾಡುವಂಥ ಗ್ರಹಗಳು. ನವಗ್ರಹಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ಅಂದರೆ ನವಗ್ರಹಗಳಲ್ಲಿ ಅತ್ಯಂತ ಬಲಿಷ್ಠ ಗ್ರಹಗಳು ರಾಹುಕೇತುಗಳು. ಎಲ್ಲ ಗ್ರಹಗಳು ಸಹ ಶ್ರೇಷ್ಠ, ಶುಭ ಫಲಗಳನ್ನು ಕೊಡುತ್ತೆ ಅಶುಭ ಫಲಗಳನ್ನು ಕೊಡುತ್ತೆ. ಹಾಗೆ ರಾಹು ಅಂದಾಗ ಏನು? ಚಂಡಮಾರುತ. ಈ ಕಾಯಿಲೆಗಳು ಬರುತ್ತಲ್ಲ, ಈಗ ಚೀನಾ ರೋಗ ಬಂದಿದೆ, ಇಡೀ ವಿಶ್ವನೇ ನಡುತ್ತಾ ಇದೆ, ಇದಕ್ಕೆಲ್ಲ ಕಾರಕ ಗ್ರಹ ರಾಹು. ದೀರ್ಘಕಾಲದ ವ್ಯಾಧಿಗಳಿಗೆ ಕಾರಕ ಗ್ರಹ ರಾಹು. ಭೂಕಂಪಗಳು, ಸುನಾಮಿ, ಚಂಡಮಾರುತ ಇದೆಲ್ಲದಕ್ಕೂ ಸಹ ಕಾರಕ ಗ್ರಹ ರಾಹು. ಈಗ ರಾಹು ವೃಷಭ ರಾಶಿಯಲ್ಲಿ ಉಚ್ಚ ಕ್ಷೇತ್ರಕ್ಕೆ, ಲಕ್ಷ್ಮೀ ಸ್ಥಾನಕ್ಕೆ, ಯಾಕೆಂದ್ರೆ ವೃಷಭ ರಾಶಿ ಅಂದರೆ ಧನಸ್ಥಾನ, ಲಕ್ಷ್ಮೀಶಾ ಸ್ಥಾನ. ಕಾಲಪುರುಷನಲ್ಲಿ ವಿಧಿ ಚಕ್ರದಲ್ಲಿ ರಾಶಿಚಕ್ರದಲ್ಲಿ ವೃಷಭ ರಾಶಿಗೆ ಲಕ್ಷ್ಮೀ ಸ್ಥಾನವನ್ನು ಕೊಡಲಾಗುತ್ತೆ. ಯಾಕೆಂದರೆ ರಾಶ್ಯಾಧಿಪತಿ ಶುಕ್ರ, ಶುಕ್ರನಿಗೂ ಮತ್ತು ರಾಹುಗೂ ಬಹಳ ಮಿತ್ರತ್ವ ಇದೆ. ಕೇತು ಅಂದರೆ ಯಾವ ದಿಕ್ಕಿಗೆ ರಾಹು ಪ್ರಯಾಣ ಮಾಡ್ತಾ ಇದ್ದಾನೆ, ಸ್ಥಾನ ಬದಲಾವಣೆ ಮಾಡ್ತಾ ಇದ್ದಾನೆ ಅಂದರೆ ಭೂತತ್ವಕ್ಕೆ. ಕೇತು ಜಲತತ್ವಕ್ಕೆ ಸಂಚಾರ, ಧನುರಾಶಿಯಿಂದ ವೃಷಿಕ ರಾಶಿಗೆ. ವೃಷಿಕ ರಾಶಿ ಜಲರಾಶಿ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, 23/9 ಅಂದರೆ ಸೆಪ್ಟೆಂಬರ್ 2020 ಬೆಳಿಗ್ಗೆ 8:22 ಈ ರಾಹು ಕೇತುಗಳು ಬದಲಾವಣೆ ಆಗೋದ್ರಿಂದ ಮಿಥುನ ರಾಶಿಯವರಿಗೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋಂಥ ವಿಚಾರವನ್ನು ದೀರ್ಘವಾಗಿ ನಾನೆಲ್ಲ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟಿಂಗಿಂದ
ಕೊನೆಯವರೆಗೂ ನೋಡ್ತಾ ಹೋಗಿ, ಶೇರ್ ಮಾಡೋದ ಮರಿಬೇಡಿ. ಇದು ಜ್ಯೋತಿಷ್ಯ ಶಾಸ್ತ್ರ, ಇದು ಬೆಳೀತಾ ಇದೆ, ಇದನ್ನು ನೀವೆಲ್ಲ ಬೆಳೆಸಬೇಕು. ಎಲ್ಲ ಕಡೆ ಶೇರ್ ಮಾಡಿ, ವಾಟ್ಸಪ್ ಗ್ರೂಪಲ್ಲಿ ಇರ್ತೀರಿ, ಫೇಸ್ಬುಕ್ಕಲ್ಲಿ ಇರ್ತೀರಿ. ಯಾಕೆಂದರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ವೇದದ ಅಂಗ. ಇವತ್ತು ದ್ವಾಪರ ಯುಗದಿಂದ ಬೇರೆ ಬೇರೆ ದೇಶಗಳಿಗೆ ಈ ಜ್ಯೋತಿಷ್ಯ ಶಾಸ್ತ್ರ ಹರಡಿದೆ. ಇದು ಜ್ಯೋತಿಷ್ಯ ಹಸ್ತ ಸಾಮುದ್ರಿಕ ಮುಖ ಸಾಮುದ್ರಿಕ ಶಾಸ್ತ್ರ ಅನ್ನೋದು ಭಾರತ ದೇಶದಿಂದ ಬಂದಿರುವಂಥದ್ದು ಅನ್ನೋಂಥ ಹೇಳ್ಕೊಳ್ಳೋಕ್ಕೆ ಹೆಮ್ಮೆಯನ್ನು ಪಡ್ತೀನಿ. ಆದ್ದರಿಂದ ವಿದ್ಯ ದ್ವಾಪರ ಯುಗದಲ್ಲಿ ಬೇರೆ ದೇಶಗಳಿಗೆ ಹೋದಾಗ ಅವರು ಇದನ್ನು ರಿಸರ್ಚ್ ಮಾಡಿ ತುಂಬ ಮುಂದೆ ಬರ್ತಿದ್ದಾರೆ. ಇದು ನಮ್ಮ ಭಾರತೀಯ ಭಾರತ ಅನ್ನೋಂಥದ್ದು ಇಡೀ ವಿಶ್ವಕ್ಕೇನೆ ವಿಶ್ವ ಗುರು ಆಗಿದೆ. ಆದ್ರಿಂದ ಈಗ ರಾಹು ಕೇತು ಅಂದಾಗ ಪುರಾಣಗಳಲ್ಲಿ ಏನು ಹೇಳುತ್ತೆ ಅಂದರೆ, ವಿಷ್ಣು ಸಮುದ್ರ ಮಂಥನ ಮಾಡಿದಾಗ ದೇವತೆಗಳಿಗೆಲ್ಲ ಅಮೃತವನ್ನ ಕೊಡ್ತಾ ಹೋಗ್ತಾ ಇರ್ತಾರೆ. ಆಗ ರಾಕ್ಷಸ ರಾಹು ಅವ್ರಿಗೂ ಸಹ, ಅವನು ದೇವತಾ ವೇಷದಲ್ಲಿ ಬಂದಾಗ ಗೊತ್ತಾಗದೆ ಅವ್ರಿಗೂ ಸಹ ಅಮೃತವನ್ನು ಕೊಡ್ತಾರೆ. ಆಗ ಅವನು ಕುಡಿಯೋಕೆ ಹೋದಾಗ ಗೊತ್ತಾಗ್ಬಿಡುತ್ತೆ ಅವನು ರಾಕ್ಷಸ ಅಂತ. ಆಗ ಕತ್ತರಿಸಿದಾಗ ತಲೆ ಒಂದು ಭಾಗ ಆಗುತ್ತೆ, ಕೆಳಗಡೆ ಭಾಗ ಒಂದು ಆಗುತ್ತೆ. ಹಾಗೆ ಸರ್ಪದ ತಲೆ ರಾಹು ಅಂತ ಕರೆಯಲಾಗುತ್ತೆ, ಸರ್ಪದ ಬಾಲ ಕೇತು ಅಂತ ಹೇಳಲಾಗುತ್ತೆ. ಯಾರ್ಯಾರ ಜಾತಕದಲ್ಲಿ ಸರ್ಪ ದೋಷಗಳಿದೆ ನೀವೆಲ್ಲ ಪರಿಹಾರ ಮಾಡ್ಕೋಬೇಕು, ರಾಹು ಶಾಂತಿ ಹೋಮಗಳನ್ನ ಮಾಡ್ಕೋಬೇಕು, ರಾಹುಗೆ ಸಂಬಂಧಪಟ್ಟಂತ ದೇವತೆ ಅದೆಲ್ಲ ಯಾವುದು ಪೂಜೆ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಈಗ ಮಿಥುನ ರಾಶಿಯನ್ನು ಬಿಟ್ಟು, ನಿಮ್ಮ ರಾಶಿಯನ್ನು ಬಿಟ್ಟು ಈಗ ವೃಷಭ ರಾಶಿಗೆ ರಾಹುವಿನ ಸಂಚಾರ ಆಗ್ತಾ ಇದೆ. ಇದರಿಂದ ನಿಮಗೆ ಏನೇನು ಫಲಗಳು ಸಿಗುತ್ತೆ ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ. ನಿಮ್ಮ ರಾಶಿಯಿಂದ ವ್ಯಯಭಾವಕ್ಕೆ ಅಂದರೆ 12ನೇ ಮನೆಗೆ ರಾಹುವಿನ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಇಷ್ಟ ಇಲ್ಲ ಅಂದ್ರೂ ಪರದೇಶ ವಾಸ. ಯಾರ್ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದೀರಿ, ಐಟಿ ಬಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬಂದ್ರೂ ಅದು ಸಹ ಪರದೇಶನೇ. ಹಾಗೆ ನಿಮಗೆ ಇಷ್ಟ ಇರಲ್ಲ, ಈಗ ಚೀನಾ ರೋಗ ಇದೆ, ಯಾರಿಗೂ ಫಾರಿನ್ ಟ್ರಾವೆಲ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಇದ್ರೂ ಪರದೇಶದಲ್ಲಿ ಪ್ರಯಾಣ ಮಾಡುವಂಥದ್ದು ವಾಯು ಪ್ರಯಾಣವನ್ನು ತೋರಿಸ್ತಾರೆ ರಾಹು ಗ್ರಹ. ರಾಹು ಅಂದಾಗ ಬಹಳ ಅತ್ಯಂತ ಶಕ್ತಿಶಾಲಿ ಗ್ರಹ. ಯಾಕೆಂದರೆ ನವಗ್ರಹಗಳಲ್ಲಿ ಯಾರನ್ನ ರಾಜ ಅಂತೀವಿ ಅಂದರೆ ಸೂರ್ಯ. ಅಂತ ಸೂರ್ಯ ಮತ್ತು ಚಂದ್ರರನ್ನೇ ನುಂಗಿದಾಗ ಗ್ರಹಣಗಳು ಉದ್ಭವ ಆಗುತ್ತೆ, ಗ್ರಹಣದಿಂದ ಭೂಕಂಪ ಆಗುತ್ತೆ, ಗ್ರಹಣದ ಸಮಯದಲ್ಲಿ ದೊಡ್ಡ ದೊಡ್ಡ ಯುದ್ಧಗಳಾಗುತ್ತೆ. ಇದೆಲ್ಲದಕ್ಕೂ ಕಾರಕ ಗ್ರಹ ರಾಹು. ಅದಕ್ಕೆ ರಾಹು ಛಾಯಾಗ್ರಹ ಅಂತ ಕರೆಯಲಾಗುತ್ತೆ. ಅದಕ್ಕೆ ಈಗ ರಾಹುವಿನ ಮಂತ್ರವನ್ನು ಫಸ್ಟ್ ಹೇಳ್ತೀನಿ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ರಾಹುವೇ ನಮಃ. ಓಂ ಶಾಂ ಶ್ರೀಂ ಶ್ರೌಂ ಸಹ ಕೇತವೇ ನಮಃ. ಈ ರಾಹು ಅಂದಾಗ ಅಷ್ಟೊಂದು ಪ್ರಭಾವ, ಮತ್ತು ನಿಮ್ಮನ್ನ ಕಿಂಗ್ ಮೇಕರ್ ಅಂತ ಯಾರು ಹೇಳ್ತಾರೆ ಅದು ರಾಹು ಮಾಡ್ತಾನೆ. ರಾಜನನ್ನಾಗಿ ಮಾಡುವಂತ ಶಕ್ತಿ ಶನಿವತ್ ರಾಹು, ಕುಜವತ್ ಕೇತು. ಕೇತುಗೆ ಗುರುಗೂ ಸಹ ಸಂಬಂಧವನ್ನು ಜೋಡಿಸ್ತಾರೆ. ಯಾಕೆಂದ್ರೆ ಕೇತು ಗ್ರಹ ನಿಮಗೆ ದೀರ್ಘವಾದ ಅಂದರೆ ಆಳವಾದ ಜ್ಞಾನವನ್ನು ಕೊಡುವಂತಹ ಮೋಕ್ಷಕಾರಕ ಗ್ರಹ, ಕೀರ್ತಿಯನ್ನು ತಂದುಕೊಡುವಂತಹ ಗ್ರಹ ಕೇತು ಗ್ರಹ, ಕುಲವನ್ನು ಉದ್ಧಾರ ಮಾಡುವಂತಹ ಗ್ರಹ ಕೇತು ಗ್ರಹ, ಪಿತಾಮಹ ಮತ್ತು ಮಾತಾಮಹ ಅಂತಲೂ ಸಹ ರಾಹು ಕೇತುಗಳನ್ನು ಕರೀತಾರೆ. ಈಗ ರಾಹು ಯಾವ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಾರೆ ಅಂದರೆ, ವೃಷಭ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಅಂದರೆ ಯಾವುದು, ಕೃತಿಕಾ ನಕ್ಷತ್ರದ 2, 3, 4, ರೋಹಿಣಿ ನಕ್ಷತ್ರ 1, 2, 3, 4 ಪಾದರ, ಮತ್ತು ಮೃಗಶಿರಾ ನಕ್ಷತ್ರದ 1, 2 ಪಾದ ಇದೆ. ಈಗ ರಾಹು ಮೃಗಶಿರಾ ನಕ್ಷತ್ರದ 2ನೇ ಪಾದದಿಂದ ಉಲ್ಟಾ ಆಂಟಿ ಕ್ಲಾಕ್ ವೈಸ್ ಅಲ್ಲಿ 6-6 ತಿಂಗಳಿಗೆ ಅದರ ಫಲಗಳನ್ನು ಬದಲಾಯಿಸ್ತಾರೆ. ರಾಹು ಕೇತುಗಳು 18 ತಿಂಗಳು ಅಂದರೆ 1.5 ವರ್ಷಕ್ಕೆ ಒಂದು ಸಲ ರಾಶಿಯನ್ನು ಬದಲಾವಣೆ ಮಾಡಿಕೊಳ್ಳುವಂಥದ್ದು. ಯಾವ ರಾಶಿಯಲ್ಲಿ ಸ್ಥಿತನಾಗ್ತಾನೋ ಆ ರಾಶಿಯ ಗುಣ ಸ್ವಭಾವಗಳು ಆ ರಾಹು ಅದರ ಪ್ರಭಾವವನ್ನು ತಗೊಳ್ತಾರೆ. ರಾಹು ಕೇತುಗಳು ಆ ಮನೆಯ ಎಲ್ಲ ಕಾರಕತ್ವಗಳು ರಾಹುವಿನ ಅಂಡರ್ ಕಂಟ್ರೋಲ್ ಬರುತ್ತೆ. ಈಗ ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಅನಾವಶ್ಯಕ ನಿಮಗೆ ಪ್ರಯಾಣ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೂ ಅನಾವಶ್ಯಕವಾದ ಪ್ರಯಾಣಗಳು ಇರುತ್ತೆ. ಈಗ ಚೀನಾ ರೋಗ ಇರೋದ್ರಿಂದ ನಾನೀಗ ಮೊದಲೇ ಭವಿಷ್ಯ ತಿಳಿಸ್ತಾ ಇದ್ದೀನಿ, ಸ್ವಲ್ಪ ಎಚ್ಚರ ಜರ್ನಿ ಮಾಡಬೇಕಾದ್ರೆ ಅನಾವಶ್ಯಕ ದುಂದು ವೆಚ್ಚಗಳಾಗುವಂಥದ್ದು. ಕೆಲವರು ಧರ್ಮವನ್ನೇ ತ್ಯಾಗ ಮಾಡಿಬಿಡ್ತಾರೆ, ಕೆಲವರು ಹಿಂದೂ ಇರ್ತಾರೆ ಕ್ರಿಶ್ಚಿಯನ್ ಆಗಿಬಿಡ್ತಾರೆ, ಕೆಲವರು ಹಿಂದೂ ಇಂದ ಮುಸ್ಲಿಮ್ಗೆ ಕನ್ವರ್ಟ್ ಆಗಿಬಿಡ್ತಾರೆ,
ಕೆಲವರು ಕ್ರಿಶ್ಚಿಯನಿಂದ ಮುಸ್ಲಿಂ ಕನ್ವರ್ಟ್ ಆಗ್ಬಿಡ್ತಾರೆ, ಹಾಗೆ ತಮ್ಮ ಧರ್ಮವನ್ನೇ ತ್ಯಾಗ ಮಾಡುವಂತಹ ಪರಿಸ್ಥಿತಿಗಳು ಉದ್ಭವ ಆಗ್ಬಿಡುತ್ತೆ. ಏನೋ ಸ್ವಲ್ಪ ಗೊತ್ತಾಗದೆ ಮೂಢ ಯಾರೋ ಒಬ್ರು ಮನಸ್ಸು ಕೆಡಿಸಿದ ತಕ್ಷಣನೇ ಅವಾಗ ಧರ್ಮವನ್ನೇ ತ್ಯಾಗ ಮಾಡುವಂತಹ ಮನಸ್ಥಿತಿಗಳು ಬಂದ್ಬಿಡುತ್ತೆ. ಈ ರಾಹುಗ್ರಹ ವೇಸ್ಥಾನದಲ್ಲಿ ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ರಾಶಿಯಲ್ಲಿ ಎಡಗಣ್ಣಿನದಲ್ಲಿ ಏನಾದರೂ ಕಣ್ಣಿನ ಆಪರೇಷನ್ ಆಗುವಂಥದ್ದು 50 ವರ್ಷ ಮೇಲ್ಪಟ್ಟಂಥವ್ರಿಗೆ ಅಥವಾ 48 ವರ್ಷದ ಮೇಲ್ಪಟ್ಟಂಥವ್ರಿಗೆ ದೈವಿಕ ಉಪಾಸನೆಗಳು ಮಾಡಿದ್ರೆ ಸಿದ್ಧಿಯಾಗುತ್ತೆ. ದುರ್ಗಾದೇವಿ ಹೀಗೆ ಶಾಬರಿ ಮಂತ್ರಗಳು, ತಂತ್ರಗಾರಿಕೆಗಳು, ಈ ವಿಚಾರದಲ್ಲಿ ಸಫಲತೆ ಸಿಗುತ್ತೆ. ಕೆಟ್ಟ ಕೆಲಸಗಳು ಮಾಡುವಂತಹ ಮನಸ್ಥಿತಿಯನ್ನು ಉದ್ಭವ ಮಾಡುವಂತಹ ಗ್ರಹ ರಾಹು. ಕೆಲವರು ಅಪರಾಧಗಳು ಮಾಡಿ ಸಿಗಕೊಳ್ಳುವಂಥದ್ದು, ಅಶುಭ ಕರ್ಮಗಳು ಧರ್ಮವಾಗಿರಲ್ಲ, ಅಧರ್ಮ ಮಾರ್ಗದಲ್ಲಿ ನಡೆಯುವಂಥದ್ದು ಅಥವಾ ಅಧರ್ಮ ಜನರಿಂದ ನಿಮಗೆ ಭಯ ಉಂಟಾಗುವಂತಹ ಸಾಧ್ಯತೆ ಉಂಟು. ಆದ್ದರಿಂದ ರಾಹುವಿನ ಪ್ರಭಾವ ಇದ್ದರೂ ನೀವು ರಾಹುವಿಗೆ ಮಂತ್ರ ಜಪಗಳನ್ನು ಮಾಡಿದಾಗ ರಾಹುಕೇತುಗಳು ಅಂದರೆ ನಿಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ತೋರಿಸುತ್ತೆ. ಪುನರಪಿ ಮರಣಂ ಪುನರಪಿ ಜನನಂ, ಹಾಗೆ ನೀವು ಮಾಡುವಂತಹ ಪುನರ್ಜನ್ಮ ಅಂದರೆ ಹಿಂದಿನ ಜನ್ಮದಲ್ಲಿ ಪ್ರಾರಬ್ಧ ಕರ್ಮಗಳನ್ನು ನಾವು ಈ ಜನ್ಮದಲ್ಲಿ ಏನು ಅನುಭವಿಸ್ಬೇಕು ಅನ್ನುವಂಥ ತೋರಿಸುವಂಥ ಗ್ರಹಗಳೇ ರಾಹು ಕೇತು. ಅದಕ್ಕೆ ನಿಮಗೆ ಈ ಸಮಯದಲ್ಲಿ ನೀವು ಎಷ್ಟೆಷ್ಟು ನಿಮ್ಮ ಜಾತಕದಲ್ಲಿ ಏನು ಕರ್ಮದೋಷಗಳಿದೆ ಅದನ್ನು ನಿಮ್ಮ ಜಾತಕ ತೋರಿಸಿ ಪರಿಹಾರ ನಾನು ಮಾಡ್ಕೊಡ್ತೀನಿ, ಮಾಡ್ಕೊಳ್ಳಿ, ಅವಾಗ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಹೋಮ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನು ನೀವು ಮಾಡ್ಕೋಬೇಕಾಗುತ್ತೆ. ಸರಿಯಾಗಿ ತಿಳ್ಕೋಬೇಕು ಯಾವುದು ಮಂತ್ರನ, ಮಣಿನ ಅಥವಾ ಹೋಮನ, ಯಾವುದರಿಂದ ನಮಗೆ ಪರಿಹಾರಗಳಾಗುತ್ತೆ. ಮಂತ್ರ ಜಪನೆ ಸಾಕ, ನಿಮಗೆ ದಶಾಭುಕ್ತಿನೂ ಸಹ ರಾಹು ದೆಸೆ ರಾಹು ಭುಕ್ತಿ ಅಥವಾ ಕೇತು ದೆಸೆ ಕೇತು ಭುಕ್ತಿ ನಡೀತಾ ಇದ್ರೆ ಇನ್ನೂ ಹೆಚ್ಚು ಪ್ರಭಾವ ಆಗುತ್ತೆ. ಈ ರಾಹು ಕೇತುಗಳನ್ನು ಯಾವ ಗ್ರಹಗಳು ಸಹ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬರೀ ಗುರುದೃಷ್ಟಿ ಹೊಂದಿದ್ರೆ ಮಾತ್ರ ರಾಹು ಸ್ವಲ್ಪ ಶಾಂತನಾಗ್ತಾನೆ. ಇನ್ನು ಯಾವುದೇ ಗ್ರಹಗಳನ್ನು ಕೇಳಲ್ಲ ಮಾತು, ಎಲ್ಲ ಗ್ರಹಗಳನ್ನು ನುಂಗುವಂತಹ ಶಕ್ತಿ ರಾಹು. ಇದು ಛಾಯಾಗ್ರಹ, ರಾಹು ಕೇತುಗಳನ್ನು ಛಾಯಾಗ್ರಹ ಅಂತ ಕರೆಯಲಾಗುತ್ತೆ. ಅದರಿಂದ ಧರ್ಮ ತ್ಯಾಗವನ್ನು ಮಾಡಬೇಡಿ. ಜಾತಿ ತ್ಯಾಗ ಮಾಡುವಂಥದ್ದು, ಜಾತಿನೇ ಬೇಡ ನನಗೆ, ಈ ಜಾತಿಯಿಂದ ಬೇರೆ ಜಾತಿಗೆ ಟ್ರಾನ್ಸ್ಫರ್ ಆಗ್ಬಿಡೋದು, ನಾವು ಮದುವೆ ಮಾಡಿಕೊಟ್ರೆ ಹುಡುಗಿ ಅನ್ಯ ಧರ್ಮ, ನಾನು ಅವ್ರ ಜಾತಿಗೆ ಸೇರ್ಕೊಂಬಿಡೋದು. ಕೆಲವರು ಹಿಂದೂ ಹುಡುಗಿರಿರ್ತಾರೆ, ಕನ್ನಿಯರು, ಮುಸ್ಲಿಂ ಹುಡುಗನ ಮದುವೆ ಮಾಡ್ಕೊಂಡಿದ್ದ ತಕ್ಷಣ ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಆಗ್ಬಿಡೋದು. ಈ ಥರ ಎಲ್ಲ ಪರಿಸ್ಥಿತಿಗಳು ಉದ್ಭವ ಆಗುವಂತಹ ಸಾಧ್ಯತೆ ಉಂಟು. ಇನ್ನು ರಾಹು ಇನ್ನು ದೃಷ್ಟಿ ನಿಮ್ಮ ರಾಶಿಯಿಂದ ಚತುರ್ಥ ಭಾವ ಸುಖ ಭಾವಕ್ಕೆ ರಾಹುವಿನ ದೃಷ್ಟಿ ಇರೋದ್ರಿಂದ ನಿಮ್ಮ ತಾಯಿಯ ಅಂದರೆ ಮಾತೃ ಸೌಖ್ಯವಿರುವುದಿಲ್ಲ. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳುಂಟು. ಭಾರತ ದೇಶದಲ್ಲಿ ನಾವೇನಂತೀವಿ, ತಂದೆ ತಾಯಿ ದೇವೋ ತಂದೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಮೇಲೆ ಗುರುದೇವೋ ಭವ, ಆಮೇಲೆ ದೈವ. ನಾವಿವತ್ತೇನು ಮಾಡ್ತಾ ಇದ್ದೀವಿ, ಬರೀ ದೈವನನ್ನು ನೆನಪು ಮಾಡ್ತಾ ಇದ್ದೀವಿ, ತಾಯಿ ತಂದೆ ಗುರುವನ್ನು ಮರಿತಾ ಇದ್ದೀವಿ. ಅದಕ್ಕೆ ಈ ಎಲ್ಲನೂ ಸಹ ನಾವು ಕರೆಕ್ಟಾಗಿ ಇದ್ದಾಗ ನಮ್ಮ ಜೀವನದಲ್ಲಿ ಅನುಕೂಲಗಳಾಗುತ್ತೆ. ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥ ಸಾಧ್ಯತೆಗಳುಂಟು. ಅದಕ್ಕೆ ನೀವು ಈಗ ರಾಹುಕೇತು ಪರಿವರ್ತನೆ ಆಗ್ತಾ ಇರೋದ್ರಿಂದ ನಾನು ಈಗ ಹೇಳುವಂತಹ ಎಲ್ಲ ಭವಿಷ್ಯ, ಇದು 18 ತಿಂಗಳು 1.5 ವರ್ಷದ ಭವಿಷ್ಯ ಆಗಿದೆ. ಇದರ ಬಗ್ಗೆ ನೀವು ಎಚ್ಚರವನ್ನು ತಗೊಳ್ಳಿ. ಹೊಲ ಗದ್ದೆ ಮಾಡುವಂಥದ್ದು, ದೊಡ್ಡ ದೊಡ್ಡ ಹೊಲಗಳನ್ನು ಕೊಂಡ್ಕೊಳ್ಳುವಂಥದ್ದು ಅಥವಾ ನೀವು ಯಾವುದಾದ್ರೂ ಮನೆ ಕೊಂಡ್ಕೊಳ್ಬೇಕಾದ್ರೆ ವಿವಾದ ಉಂಟಾಗುವಂಥದ್ದು, ಒಂದೇ ಸೈಟು 2-3 ಜನ ಕೊಂಡ್ಕೊಂಡು ಅಲ್ಲಿ ವಿವಾದ ಉಂಟಾಗುವಂಥದ್ದು, ನೀವು ಕಡಿಮೆ ರೇಟಿಗೆ ತಗೊಂಡಿರ್ತೀರ, ಮಾರಿರುವಂಥವ್ರು ಬಂದು ನಿಮಗೆ ಇಲ್ಲ ಈಗ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ನಿಮ್ಮ ಮೇಲೆ ಕೋರ್ಟ್ ಮೊಕದ್ದಮೆ ಉಂಟಾಗುವಂಥದ್ದು, ಈ ಥರ ಎಲ್ಲ ಆಗೋ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಎಚ್ಚರವನ್ನು ವಹಿಸಬೇಕು. ಆಭರಣಗಳು ಕಳುವಾಗುವಂಥದ್ದು, ಅದಕ್ಕೆ ನಿಮ್ಮ ಆಭರಣಗಳನ್ನ ಸರಿಯಾಗಿ ಇಟ್ಕೊಳ್ಳಿ. ಆಮೇಲೆ ಯಾರಿಗಾದರೂ ಗೂಢವಾದ ರಹಸ್ಯ ವಿದ್ಯೆಗಳನ್ನು ಕಲಿಯುವಂಥ ಆಸಕ್ತಿಗಳಿದ್ರೆ, ತಂತ್ರ ಮಂತ್ರ ಯಂತ್ರಗಳು ಇದನ್ನೆಲ್ಲ ಕಲಿತರೆ ಈ ಸಮಯದಲ್ಲಿ ನಿಮಗೆ ಫಲಗಳನ್ನು ಕೊಡುತ್ತೆ. ಅದರಲ್ಲೂ ಸಹ ನಿಮಗೆ ದಶಾಭಕ್ತಿನೂ ಸಹ ಅದೇ ನಡೀತಾ ಇರಬೇಕು. ಸೋದರ ಮಾವನ ಜೊತೆ ವಿವಾದ ಉಂಟಾಗುತ್ತದೆ, ಅದರಿಂದ ಸೋದರ ಮಾವನ ಜೊತೆಗೆ ಬಹಳ ಎಚ್ಚರಿಕೆಯಿಂದ ವರ್ತಿಸಿ. ಯಾಕೆಂದ್ರೆ ನಿಮ್ಗೆ ಈಗ ಮುಂದೆ ಆಗುವಂಥ ಭವಿಷ್ಯ ಈಗಲೇ ಹೇಳ್ತಾ ಇದ್ದೀನಿ, ಅದೆಲ್ಲ ಸಹ ನೀವು ತಿಳ್ಕೋಬಹುದು. ಈಗ ರಾಹುವಿನ ದೃಷ್ಟಿ ಯಾವ ಭಾವಕ್ಕಿದೆ, ಅಷ್ಟಮ ಭಾವಕ್ಕಿದೆ. ಅಷ್ಟಮ ಭಾವ ಅಂದಾಗ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಯುಷ್ಯನ ಭಾವ, ಅದಕ್ಕೆ ಮರಣ, ಇವೆಲ್ಲ ವಿಚಾರಗಳನ್ನ ನಾವು ನೋಡ್ತೀವಿ. ರಾಹು ಅಂದರೆ ಕಾಲರ ಕಾಲ, ಮಹಾಕಾಲ,
ಅದಕ್ಕೆ ರಾಹು ಹಾವು ಈಶ್ವರನ ಸುತ್ತಲೂ ಕುತ್ತಿಗೆಯಲ್ಲಿರುತ್ತೆ ಮತ್ತು ಧನವನ್ನ ಕಾಪಾಡೋದಕ್ಕೆ ರಾಜರುಗಳತ್ತಿದ್ದಾಗ ರಾಹು ಅಂದ್ರೆ ಹಾವು ಸದಾ ಕಾಯ್ತಾ ಇರ್ತಾನೆ ಲಕ್ಷ್ಮೀ. ಅದಕ್ಕೆ ಲಕ್ಷ್ಮೀನಾರಾಯಣ ಎಲ್ಲಿ ಮಲಗಿರ್ತಾರೆ? ಹಾವಿನ ಮೇಲೆ ಮಲಗಿರ್ತಾರೆ. ಹೀಗೆ ರಾಹುವಿನ ಪ್ರಭಾವದಿಂದ ಯಾರ್ಯಾರು ನಿಮಗೆ ಮಿಥುನ ರಾಶಿ ಜಾತಕರಿದ್ದೀರಿ, ನಿಮಗೆ ಎಂಟನೇ ಭಾವಕ್ಕೆ ದೃಷ್ಟಿ ಇರೋದ್ರಿಂದ ಸಡನ್ ಆಗಿ ಅಪಘಾತಗಳು ಎಲ್ಲಾಗುತ್ತೆ. ಅಪಘಾತ ರಾಹು ಅಂದ್ರೆ ಮೇನ್ ಡೋ ಮೇನ್ ರೋಡ್ಸ್ ದೊಡ್ಡ ದೊಡ್ಡ ರಸ್ತೆಗಳಲ್ಲಿ. ಅದಕ್ಕೆ ನೀವು ಜಾಸ್ತಿ ಆದಷ್ಟು ದೊಡ್ಡ ರಸ್ತೆಗಳಲ್ಲಿ ಪ್ರಯಾಣಗಳನ್ನ ಮಾಡಬೇಕಾದ್ರೆ ಎಚ್ಚರವನ್ನ ತಗೊಳ್ಳಿ. ಮತ್ತೆ ನಿಮಗೆ ರಾಹು ಧನ ಅಷ್ಟಮಕ್ಕೆ ನೋಡ್ತಾ ಇರೋದ್ರಿಂದ ನಿಮ್ಮ ಸಂಗಾತಿಯಿಂದ ಆ ಕಡೆಯಿಂದ ಮನೆಯಿಂದ ಧನ ಪ್ರಾಪ್ತಿ, ಸ್ತ್ರೀಯರಾಗಿದ್ರೆ ಪತಿಯ ಕಡೆಯಿಂದ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಕಡೆಯಿಂದ ಧನಲಾಭ ಆಗುವಂಥದ್ದು. ಅವಿವಾಹಿತರಿಗೆ ವಿವಾಹ ಯೋಗ ಉಂಟಾಗಿ ವರದಕ್ಷಿಣೆಗಳು ಸಿಗುವಂತ ಸಾಧ್ಯತೆಗಳು. ಅದಕ್ಕೆ ವಿವಾಹ ಯೋಗ ಇದೆ ಅಂದ ತಕ್ಷಣ ನೀವು ಯಾರಂದ್ರೆ ಅವ್ರನ್ನೇ ರಾಹು ದಶೆ ಅಥವಾ ರಾಹು ಸಂಚಾರ ಸಮಯದಲ್ಲಿ ಮದುವೆ ಆದ್ರೆ ತುಂಬಾ ಕಷ್ಟ. ಏನಾಗುತ್ತೆ? ಮದುವೆ ಎಲ್ಲ ಸೆಟ್ ಆಗುತ್ತೆ, ಕಲ್ಯಾಣ ಮಂಟಪಕ್ಕೆ ಹುಡುಗ ಬಂದಿರ್ತಾನೆ, ಹುಡುಗಿ ಪರಾರಿಯಾಗ್ಬಿಟ್ಟಿರ್ತಾಳೆ, ಇಲ್ಲ ಹುಡುಗಿ ಬಂದಿರ್ತಾಳೆ, ವಧು ಬಂದಿರುತ್ತೆ, ವರ ಎಲ್ಲಿ ಅಂತ ಹುಡುಕ್ತಾ ಇದ್ರೆ ವರ ಹೋಗ್ಬಿಟ್ಟಿರ್ತಾನೆ. ಕಲ್ಯಾಣ ಮಂಟಪಕ್ಕೆಲ್ಲ ದುಡ್ಡು ಕಟ್ಬಿಟ್ಟಿರ್ತೀರ, ಮರ್ಯಾದೆಗಳು ಹೊರಟೋಗ್ಬಿಡುತ್ತೆ. ಅದಕ್ಕೆ ಮದುವೆ ಆದಮೇಲೆ ವಿಚ್ಛೇದನಕ್ಕೆ ಕಾರಣ ಆಗ್ಬಿಡುತ್ತೆ. ಅದಕ್ಕೆ ನೀವು ಇಬ್ಬರ ಜಾತಕ ಅಂದ್ರೆ ವಧು ಮತ್ತು ವರ ಇಬ್ಬರ ಜಾತಕವನ್ನ ನನ್ನ ಹತ್ರ ತೋರಿಸಿ ಸರಿಯಾದ ಪರಿಹಾರ ಮಾರ್ಗಗಳನ್ನ ನೀವು ಮಾಡಿಕೊಂಡ್ರೆ ಅವಾಗ ಜೀವನದಲ್ಲಿ ಸುಖವನ್ನ ಅನುಭವಿಸ್ತೀರಾ, ಇಲ್ಲ ಅಂದ್ರೆ ಕಷ್ಟ ಅನುಭವಿಸುವಂತ ಸಾಧ್ಯತೆಗಳು. ಜೀವನದಲ್ಲಿ ಮೇಲ್ ಬರಬೇಕು ಅಂದ್ರೆ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ಕೆಲಸವನ್ನ ತಗೋಬೇಕು, ಕೆಲಸ ಬಂದ ಮೇಲೆ ಒಳ್ಳೆ ಸಂಬಳವನ್ನ ತಗೋಬೇಕು. ವಧು ವರನನ್ನ ಹುಡುಕಬೇಕಾದ್ರೆ ಎಷ್ಟು ಸಂಪಾದನೆ, ತಿಂಗಳಿಗೆ ಎಷ್ಟು ಸಂಪಾದನೆ, ವರ್ಷಕ್ಕೆಲ್ಲಿ ಎಲ್ಲಿ ಸಾಫ್ಟ್ವೇರ್ ಕೆಲಸ ಇದ್ದಾನಾ ಅಂತ ಕೇಳ್ತಾರೆ. ಹಾಗೆ ವಧು ಬೇಕಾದಾಗ ಕೆಲಸದಲ್ಲಿದ್ದಾರ, ಹಣ ಎಷ್ಟು ಸಂಪಾದನೆ ಮಾಡ್ತಾಳೆ, ಇದೆಲ್ಲ ನೋಡೋದ್ರ ಜೊತೆಗೆ ನಿಮ್ಮ ಆರೋಗ್ಯ, ಲೈಂಗಿಕ ಸಂತೃಪ್ತಿ, ಮಕ್ಕಳು, ಬರೀ ಸಾಲಾವಳಿ ನೋಡಿ ಮಾಡ್ಕೊಂಡ್ರೆ ಫೇಲ್ಯೂರ್ ಆಗ್ತೀರಾ? ಎಚ್ಚರ, ಎರಡು ಜಾತಕವನ್ನು ತೋರಿಸಿ ಮದುವೆ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೊಲ ಗದ್ದೆ ಈ ಥರ ಎಲ್ಲ ಇದ್ದಾಗ ಅಥವಾ ಮನೆ ವಿಚಾರದಲ್ಲಿ ವಿವಾದ ಉಂಟಾಗ್ಬಿಡುವಂಥದ್ದು, ಆಭರಣ ಕಡವಾಗುವಂತಹ ಸಾಧ್ಯತೆಗಳುಂಟು. ಇನ್ನು ಅಷ್ಟಮ ಭಾವದಲ್ಲಿ ನೋಡ್ತಾ ಇರೋದ್ರಿಂದ ಮಾಂಗಲ್ಯ ಸ್ಥಾನಕ್ಕೆ ಕಂಟಕ, ಎಚ್ಚರ. ಆಕಸ್ಮಿಕವಾಗಿ ಇವಾಗ ಯಾರು ಜೂಜಾಟ ಆಡುವಂಥವ್ರು ಯಾವುದಿರುತ್ತೆ ನಿಮಗೆ, ರೇಸ್, ಮ್ಯಾಚ್ ಫಿಕ್ಸಿಂಗ್, ಕ್ಯಾಸಿನೋ, ಈ ಥರ ಯಾವುದು ಜೂಜಾಟಗಳಿದೆಯೋ ಅದೆಲ್ಲ ನಿಮಗೆ ಗೊತ್ತು, ನಾನು ಎಕ್ಸೆಟ್ರಾ ಹೇಳ್ತಾ ಇದ್ದೀನಿ. ಅದರಿಂದ ಅತ್ಯಂತ ಲಾಭ ರಾಹು ಕೊಟ್ಬಿಡ್ತಾನೆ, ವರದಕ್ಷಿಣೆಗಳು ಸಿಕ್ಬಿಡುವಂಥದ್ದು, ದೀರ್ಘಾಯುಷ್ಯ ಕೊಟ್ಬಿಡೋದು, ಆದರೆ ಶರೀರಕ್ಕೆ ನೆಮ್ಮದಿ ಇಲ್ಲದಂತೆ ಆಗ್ಬಿಡುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ರಾಹು ಕೇತುಗಳನ್ನು ಪ್ರಿಡಿಕ್ಷನ್ ಮಾಡೋದೇ ತುಂಬ ಕಷ್ಟ, ಯಾಕೆಂದರೆ ರಾಹು ಕೇತುಗಳ ಅಂದ್ರೇ ಛಾಯಾಗ್ರಹಗಳು. ಅದನ್ನು ಅದಕ್ಕೋಸ್ಕರ ನೀವು ಬಹಳ ಎಚ್ಚರಿಕೆಯನ್ನು ತಗೋಬೇಕು. ಇನ್ನು ಕೇತು ಅಂದಾಗ ಕೇತು ಮೋಕ್ಷ ಚಿಂತಕ, ಆಳವಾದ ಜ್ಞಾನವನ್ನು ನೀಡುವ ಮೂಲಕ ನಿಮ್ಮನ್ನು ಬೆಂಬಲಿಸುವಂತಹ ಗ್ರಹ ಕೇತು. ಈಗ ಮಿಥುನ ರಾಶಿಗೆ ಧನು ರಾಶಿಯಿಂದ ವೃಶ್ಚಿಕ ರಾಶಿಗೆ ಆರನೇ ಮನೆ ಷಷ್ಠಮ ಸ್ಥಾನ ರೋಗ ಸ್ಥಾನಕ್ಕೆ ಕೇತುವಿನ ಸಂಚಾರ. ನಿಮಗೆ ವೈವಾಹಿಕ ಜೀವನದಲ್ಲಿದ್ದಂಥ ವಿವಾದಗಳು ಕಡಿಮೆ ಆಗುತ್ತೆ. ಈಗ ಆರನೇ ಮನೆಗೆ ಕೇತುವಿನ ಸಂಚಾರ ನಿಮಗೇನು ಫಲ ಕೊಡುತ್ತೆ ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ. ಯಾರ್ಯಾರು ರಿಸರ್ಚ್ ಮಾಡ್ತಾ ಇದ್ದೀರಿ, ಸೈಂಟಿಸ್ಟ್ಗಳು ಅಂದರೆ ಬರೀ PhD ಮಾಡೋರಲ್ಲ, ಅದರಲ್ಲೂ ಸಹ ವಿಜ್ಞಾನಿಗಳಲ್ಲಿ ವಿಜ್ಞಾನಿ, ಆ ವಿಜ್ಞಾನಿ ಮದುವೆ ಆಗಲ್ಲ, ಸದಾ ಯಾವುದಾದ್ರೂ ಒಂದು ಸಬ್ಜೆಕ್ಟಲ್ಲಿ ಡೀಪಾಗಿ ಥಿಂಕ್ ಮಾಡ್ತಾನೆ, ಯಾವುದಾದ್ರೂ ಒಂದು ಹೊಸ ವಿಚಾರಗಳನ್ನ ತಿಳಿಸ್ತಾನೆ, ಅದನ್ನು ನೋಬಲ್ ಅದರಲ್ಲಿ ಅವನ ಹೆಸರು ಬರುತ್ತೆ. ಯಾವುದಾದ್ರೂ ಈಗ ಥಾಮಸ್ ಆಲ್ವಾ ಎಡಿಸನ್, ಹೀಗೆ ಅನೇಕ ವಿಜ್ಞಾನಿಗಳಿದ್ದಾರೆ. ಒಂದೊಂದು ಅಟಾಮಿಕ್ ಬಾಂಬ್ ಕಂಡುಹಿಡಿದಿರ್ಬೋದು, ದೂರದರ್ಶನಗಳು ಕಂಡುಹಿಡಿದಿರ್ಬೋದು. ಹೀಗೆ ಅಂಥವರು ಮದುವೆ, ಸಂಸಾರ, ಮಕ್ಕಳಿಂದ ಬಿಟ್ಟು ಅದೇನಾಗ್ತಾ ಇರ್ತಾರೆ, ಕಂಡಿಡಿಯೋದು ರಿಸರ್ಚ್ ಮಾಡೋದು. ಈ ಥರ ಅವ್ರಿಗೆ ಆಸಕ್ತಿ. ಇಂಥ ಆಳವಾದ ಜ್ಞಾನವನ್ನು ನೀಡುವಂತಹ ಗ್ರಹ ಕೇತು. ಯಾರು ಈ ಥರ ರಿಸರ್ಚ್ ಮಾಡ್ತಾ ಇದ್ದೀರಿ, ಬರೀ ಅರ್ಧಂಬರ್ಧ, ಬರೀ ಗೌರ್ಮೆಂಟ್ ನಮಗೆ
ಫಂಡ್ ಫಂಡ್ ಕೊಡುತ್ತೆ ಅಂತ ಮಾಡುವಂಥವ್ರಿಗೆ ಸಕ್ಸಸ್ಫುಲ್ನೆಸ್ ಸಿಗಲ್ಲ. ಯಾರು ತುಂಬ ರೀಸರ್ಚ್ ಡೆಡಿಕೇಟೆಡ್ ಆಗಿ ಮಾಡ್ತಾ ಇದ್ದೀರಿ ನಿಮಗೆ ಖಂಡಿತ ಈಗ ಕೇತು ಷಷ್ಠಮ ಸ್ಥಾನದ ಸಂಚಾರ ಆಗ್ತಾರದ್ರಿಂದ ಫಲಗಳನ್ನ ಕೊಡ್ತಾನೆ. ನೀವು ದೊಡ್ಡ ವಿಜ್ಞಾನಿಗಳಾಗಿ ಹೊರ ಬರ್ತೀರಿ. ಯಾರ್ಯಾರು ಮಿಥುನ ರಾಶಿ ಜಾತಕರು, ಮಿಥುನ ರಾಶಿ ಎಂದ್ರೆ ರಾಷ್ಟ್ರಾಧಿಪತಿ ಬುಧ, ಬುದ್ಧಿವಂತರು. ಯಾರ್ಯಾರು ವಿದೇಶದಲ್ಲಿ ಬುದ್ಧಿವಂತರಾಗಿದ್ದೀರಿ ಅಂದ್ರೆ ವಿದೇಶದಲ್ಲಿ ಹೋಗಿ ಹಣ ಸಂಪಾದನೆ ಮಾಡುವಂತವ್ರಿಗೆ ಧನ ಲಾಭ ಉಂಟಾಗುತ್ತೆ. ವೆಸ್ಟರ್ನ್ ಕಂಟ್ರೀಸ್, ಅರಬ್, ಎಲ್ಲಿ ಪೆಟ್ರೋಲ್ ಡೀಸೆಲ್ ಉತ್ಪಾದನೆ ಮಾಡುವಂತ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ನಿಮಗೆ ಧನ ಲಾಭ ಆಗುತ್ತೆ. ಆಧ್ಯಾತ್ಮಿಕದ ಒಲವು ನಿಮಗೆ ಹೆಚ್ಚಾಗುತ್ತೆ, ಆಧ್ಯಾತ್ಮಿಕದ ಹಸಿವು ಹೆಚ್ಚಾಗುತ್ತೆ, ನಿಮಗೆ ಜ್ಞಾನೋದಯ ಹೆಚ್ಚಾಗುತ್ತೆ. ಆಧ್ಯಾತ್ಮಿಕದ ಹಸಿವು ಅಂದರೆ ಅದು ದೊಡ್ಡ ದೊಡ್ಡ ರಾಜ ಇರ್ತಾನೆ, ಬುಧ ಇದ್ದ, ಏನಾದ ಬೌದ್ಧ, ಏನಾದ ಎಷ್ಟೋ ರಾಜಕುಮಾರ ಮಹಾರಾಣಿ ಎಲ್ಲ ಇದ್ರು, ಸಂಪತ್ತು ಎಲ್ಲ ಬಿಟ್ಟು ಅವನಿಗೆ ವೈರಾಗ್ಯ ಜೀವನ ಬಂದ್ಬಿಡ್ತು. ಹಾಗೆ ವೈರಾಗ್ಯಕ್ಕೆ ಕಾರಕ ಗ್ರಹ ಕೇತು ಆಗಿರೋದ್ರಿಂದ ಇವಾಗ ಇವನೆಷ್ಟು ದೇವ್ರನ್ನೇ ನಂಬ್ತಾ ಇರಲಿಲ್ಲ, ಈಗ ನೋಡ ದಿನಾ ದೇವಸ್ಥಾನದಲ್ಲಿ ಹೋಗ್ತಿರ್ತಾನೆ, ಯಾವುದಾದ್ರೂ ಒಂದು ಆಶ್ರಮಕ್ಕೆ ಹೋಗ್ತಾ ಇರ್ತಾನೆ, ದೇವರು ಮಂದಿರಗಳಿಗೆ ಹೋಗ್ತಾ ಇರ್ತಾನೆ, ಪ್ರಾರ್ಥನಾ ಮಂದಿರಗಳಿಗೆ ಹೋಗ್ತಾನೆ, ಸತ್ಸಂಗದಲ್ಲಿ ಸೇರ್ತಾನೆ. ಎಲ್ಲ ಆಗಕ್ಕೆ ಕಾರಣ ಗ್ರಹ ಕೇತು. ಅದಕ್ಕೆ ಅಲ್ಲೆಲ್ಲ ಯಾವ ಪ್ರಭಾವ ಇರುತ್ತಂದ್ರೆ ಕೇತುವಿನ ಪ್ರಭಾವ. ಅದಕ್ಕೆ ಅವರೆಲ್ಲ ನೋಡ್ರಿ ಯಾವ ತರ ಕಲರು, ಕಾವಿ ಬಟ್ಟೆ ಇಲ್ಲ ಬಿಳಿ ಬಟ್ಟೆ ಈ ರೀತಿ ಇರ್ತಾರೆ. ಇವನು ಒಂಥರ ಸನ್ಯಾಸಿ ತರೇ ಆಗ್ಬಿಟ್ಟ. ಇವನು ಮನುಷ್ಯನ ಜೀವನದಲ್ಲಿ ದೊಡ್ಡ ಪರಿವರ್ತನೆಗಳನ್ನ ತರುವಂತಹ ಗ್ರಹಗಳೇ ರಾಹು ಕೇತುಗಳು. ಆದ್ರಿಂದ ನಾನು ರಾಹು ಕೇತುವಿನ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆಕಸ್ಮಿಕವಾಗಿ ಜೂಜಾಟದಿಂದ ಲಾಭ ಬರುವಂಥದ್ದು, ಆದರೆ ಅಪಘಾತಗಳಿಂದ ಅಪಾಯನೂ ಸಹ ಕಾದಿದೆ. ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ಜರ್ನಿ ಮಾಡಬೇಕಾದ್ರೆ ಎಚ್ಚರ, ಗಾಯಗಳಾಗುವಂಥದ್ದು, ಬೀಳುವುದು, ರಕ್ತ ನಷ್ಟವಾಗುವಂತಹ ಸಾಧ್ಯತೆಗಳುಂಟು. ತಾಯಿಯ ಕಡೆಯ ಚಿಕ್ಕಪ್ಪನಿಗೆ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳು. ಶತ್ರುಗಳನ್ನ ಜಯಿಸುತ್ತೀರಿ, ಶತ್ರುಗಳಿಗೆ ಗೊತ್ತಾಗ್ಬಿಡುತ್ತೆ ನೀವು ಗೆದ್ದೇ ಗೆಲ್ತೀರಾ ಅನ್ನುವಂಥದ್ದು. ನಿಪುಣರಾಗಿ ನಟಿಸಿ. ಯಾರ್ಯಾರು ಫಿಲಮ್ ಆಕ್ಟರ್ಸ್ ಇದ್ದೀರಿ, ಈಗೆಲ್ಲ ಫಿಲಮ್ ನಡೀತಾ ಇಲ್ಲ, ಚೀನಾ ರೋಗ ಇರೋದ್ರಿಂದ. ಈಗ ಸೆಪ್ಟೆಂಬರ್ ಮೇಲೆ 23-9 ಅಕ್ಟೋಬರ್ ಬಂದ್ಬಿಡುತ್ತೆ, ಅಕ್ಟೋಬರ್ ನಂತರ ನಿಮಗೆ ನಟನೆಯಲ್ಲಿ ಯಾರ್ಯಾರು ಫಿಲಮ್ ಇಂಡಸ್ಟ್ರಿ ಚೆನ್ನಾಗಿ ನಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಚೀನಾ ರೋಗಕ್ಕೆ ಯಾವಾಗ ಔಷಧ ಬರುತ್ತೆ, ಜನವರಿ ಮೇಲೆ ಇದು ಮಾಮೂಲಿ ಆಗುತ್ತೆ, ಸಂಕ್ರಾಂತಿ ಹಬ್ಬಕ್ಕೆಲ್ಲ ಕಡಿಮೆ ಆಗುತ್ತೆ ಅನ್ನೋಂಥ ವಿಚಾರವನ್ನ ನಮ್ಮ ಚಾನಲ್ ನೋಡ್ತಾ ಇರೋರಿಗೆ ನಿಮಗೆಲ್ಲ ಗೊತ್ತಿದೆ. ಕೊರೋನಾ ಭವಿಷ್ಯ ನಾನು ತಿಳಿಸಿದ್ದೀನಿ. ಈಗ ನಿಮಗೆ ರಾಹುಕೇತು ಬದಲಾವಣೆಯಿಂದ ಮಿಥುನ ರಾಶಿಯ ಭವಿಷ್ಯವನ್ನು ತಿಳಿಸ್ತಾ ಇದ್ದೀನಿ. ರಕ್ತ ನಷ್ಟ ಉಂಟಾಗುವಂಥದ್ದು, ಶತ್ರುಗಳನ್ನು ಜಯಿಸ್ತೀರಿ. ಯಾರ್ಯಾರು ಆಕ್ಟರ್ಸ್ ಇದ್ದೀರಿ, ನಿಪುಣವಾಗಿ ನಟಿಸಿ ಉತ್ತಮ ಖ್ಯಾತಿಯನ್ನು ಪಡಿತೀರಿ. ಯಾರು ಸೈಡ್ ಆಕ್ಟರ್ಸ್ ಆಗಿರ್ತೀರಾ, ನಿಮಗೆ ಒಳ್ಳೆ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಆಸೆಗಳಿರುತ್ತೆ, ಅವಾಗ ನಿಮ್ಮ ನಟನೆ ನೋಡಿ ನಿಮಗೆ ಡೈರೆಕ್ಟರ್ ನಿರ್ದೇಶಕರು ಏನು ಮಾಡ್ತಾರೆ, ನಿಮಗೆ ಹೀರೋ ಹೀರೋಯಿನ್ ಪಾರ್ಟ್ಗಳು ಸಿಕ್ಬಿಡುತ್ತೆ. ಧನ ಬರುತ್ತೆ, ಧನಬಾಧೆ ನಿಮಗೆ ಹಣಕಾಸಿನ ತೊಂದರೆ ಮುಕ್ತಿ ಆಗ್ಬಿಡುತ್ತೆ. ಸಾಲಗಳು ತುಂಬ ದಿವಸದಿಂದ ಸಾಲಗಳು ತೀರ್ಸಕ್ಕೆ ಆಗಲ್ಲ ಗುರುಜಿ, 1 ಕೋಟಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ದೀನಿ, ಕೆಲವು ಲಕ್ಷಾಂತರ ರೂಪಾಯಿ ಸಾಲ ಮಾಡಿಸಿದ್ದೀನಿ, ನನಗೆ ಬರೋ ಇನ್ಕಮ್ ಕಮ್ಮಿ, ಬರೋದು 45,000 ಸಂಬಳ, ಆದರೆ ನನ್ನ ಬಂದಿ ಸಂಬಳ ಎಲ್ಲ ಖರ್ಚಾಗ್ಬಿಡುತ್ತೆ ಅಂತ ಇರೋವಂಥವ್ರಿಗೆ ಸಾಲಗಳು ಸಹ ತೀರುತ್ತೆ. ಇದು ಹಿಂದಿನ ಜನ್ಮ ತೋರಿಸುತ್ತೆ, ಅದರ ಫಲಗಳನ್ನ ರಾಹುಕೇತು ತೋರಿಸುತ್ತೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಗಳಿದ್ರೆ ಯಾವುದು ಫಲ ಸಿಗಲ್ಲ, ಅದಕ್ಕೆ ಬರೀ ನೆಗೆಟಿವ್ ಫಲ ಸಿಗುತ್ತೆ. ಪಾಸಿಟಿವ್ ಫಲ ಬೇಕು ಅಂದರೆ ನಿಮ್ಮ ಜಾತಕವನ್ನು ನನಗೆ ತೋರಿಸಿ, ನಿಮ್ಮ ಜಾತಕದಲ್ಲಿರುವಂತಹ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳನ್ನು ಕಳ್ಕೊಳ್ಳಿ, ನನ್ನ ಜಾತಕ ತೋರಿಸಿ, ನಾನು ಪರಿಹಾರ ಮಾಡಿಕೊಡ್ತೀನಿ, ಆಮೇಲೆ ನಿಮಗೆ ಇದೆಲ್ಲ ಖಂಡಿತವಾಗಲೂ ಫಲ ಸಿಕ್ಕೇ ಸಿಗುತ್ತೆ. ನೀವು ಅತ್ಯಂತ ರಿಸರ್ಚ್ ಸೈಂಟಿಸ್ಟ್ ವಿಜ್ಞಾನಿಗಳಾಗೋದ್ರಲ್ಲಿ ಯಾರು ಮಾತಿಗೆ ಸಾಧ್ಯನೇ ಇಲ್ಲ. ಯಾರ್ಯಾರು ರಿಸರ್ಚ್ ಮಾಡ್ತಾ ಇದ್ದೀರಿ, ಬಹಳ ಅನುಕೂಲಗಳನ್ನ ಕೇತು ಗ್ರಹ ಕೊಟ್ಬಿಡ್ತಾನೆ, ಬಹಳ ಪ್ರಮುಖವಾದ ಆಧ್ಯಾತ್ಮಿಕ ಜ್ಞಾನವನ್ನು ಪಡಿತೀರಿ, ಅದರಲ್ಲಿ ಮುಂದುವರಿಯುತ್ತೀರಿ. ದೊಡ್ಡ ದೊಡ್ಡ ಸನ್ಯಾಸಿಗಳು ಅದರಲ್ಲಿ ಪೀಠಾಧ್ಯಕ್ಷರುಗಳಾಗುವಂಥದ್ದು, ವಾಯು ಸಂಬಂಧದ ವ್ಯಾಧಿಗಳು ಬರುವಂಥದ್ದು, ವ್ಯಾಜ್ಯಗಳು ಸಹ ಬರುತ್ತದೆ, ಹಣವಂತರಾಗುತ್ತೀರಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ, ಹಣವಂತರು ಮಿಥುನ ರಾಶಿ ಜಾತಕರು ಆಗ್ಬಿಡ್ತೀರಾ. ಮತ್ತೆ ರಾಹು ಕೇತು ದ್ವಿತೀಯ ಭಾವದಲ್ಲಿ,
ಅಂದ್ರೆ ನಿಮ್ಮ ರಾಶಿಯಿಂದ ಎರಡನೇ ಭಾವದಲ್ಲಿ ಕೇತು ಇರೋದ್ರಿಂದ ಕುಟುಂಬದಲ್ಲಿ ಸಂತೋಷ ಸ್ವಲ್ಪ ಕಡಿಮೆ ಆಗುತ್ತೆ. ಅನಾವಶ್ಯಕ ಮಾತು, ಅದಕ್ಕೆ ನಿಮ್ಮ ಮಾತಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ, ನಾಲಿಗೆ ಬಿಗಿ ಇಲ್ಲದಂತಹ ಮಾತು, ಅದರಿಂದ ಮಾತಿಗೆ ಒಂದ್ಸಲ ಮಾತು ನುಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತೀವಿ. ಹಾಗೆ ಮಾತಾಡಿದ ಮಾತು ವಾಪಸ್ ತಗೊಳಕಾಗಲ್ಲ, ಎಚ್ಚರ. ಕಣ್ಣಿನ ವ್ಯಾಧಿಗಳು ಬರುವಂತ ಸಾಧ್ಯತೆಗಳು, ಶೀಘ್ರ ಕೋಪಕ್ಕೆ ಒಳಗಾಗುತ್ತೀರಿ. ಅದಕ್ಕೆ ನಿಮ್ಮ ಕೋಪವನ್ನ ಯಾರ್ಯಾರು ಮಿಥುನರಾಶಿ ಜಾತಕರಿದ್ದೀರಿ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಬಹಳ ಅನುಕೂಲ. ನಾನೀಗ ನಿಮಗೆ ದಶಮ ಭಾವದಲ್ಲೂ ಸಹ ಕೇತುವಿನ ಸಂಚಾರ ಆಗ್ತಾ ಇದೆ. ಯಾರ್ಯಾರು ಕ್ರಿಶ್ಚಿಯನ್ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಕ್ರಿಶ್ಚಿಯನ್ಸ್ ಕಂಟ್ರೀಸ್ ಅಂದಾಗ ಜಾಸ್ತಿ ಅಮೆರಿಕಾ, ಅಲ್ಲಿ ಮೇಜರ್ ಪಾಪ್ಯುಲೇಷನ್ ಕ್ರಿಶ್ಚಿಯನ್ಸ್ ಇರುವಂಥದ್ದು, ಲಂಡನ್ ಇಲ್ಲಿ ಕ್ರಿಶ್ಚಿಯನ್ಸ್ ಜಾಸ್ತಿ ಇರುವಂಥದ್ದು, ಹೀಗೆ ನೆದರ್ಲ್ಯಾಂಡ್ ಇಲ್ಲೆಲ್ಲ ಎಲ್ಲೆಲ್ಲಿ ಕ್ರಿಶ್ಚಿಯನ್ಸ್ ಜಾಸ್ತಿ ಇದೆ ಅಂತಹ ದೇಶಗಳಲ್ಲಿ ಕೆಲಸ ಮಾಡುವಂತಹ ಭಾರತೀಯರಿಗೆ ಒಳ್ಳೆ ಧನ ಲಾಭ ಆಗುತ್ತೆ. ಆ ಹಣವನ್ನು ನೀವು ಭಾರತಕ್ಕೆ ತಗೊಂಡ್ಬರ್ತೀರಾ. ಇದು ನಾನೀಗ ಮಿಥುನ ರಾಶಿ ಜಾತಕರಿಗೆ ರಾಹು ಕೇತುವಿನ ಸಂಚಾರದ ಆಧಾರದ ಮೇಲೆ ನಿಮಗೆ ಭವಿಷ್ಯವನ್ನು ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಸಹ ಕಲ್ಯಾಣ ಆಗಲಿ, ಮಂಗಳ ಆಗಲಿ, ಶುಭ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.